ಮಾಧ್ಯಮದ ಮುಖಾಂತರ ನಾವೊಂದು ಇವತ್ತು ಮಾಧ್ಯಮದೆಲ್ಲ ಕರೆದಿದ್ವಿ ವಾಣಿಜ್ಯ ಮಂಡಳಿಗೆ. ವಾಣಿಜ್ಯ ಮಂಡಳಿ ಚುನಾವಣೆಯ ಬೈಲಾ ಪ್ರಕಾರ ಕಾನೂನು ಪ್ರಕಾರ ಚುನಾವಣೆ ಮಾಡಲೇಬೇಕು. ವಾಣಿಜ್ಯ ಮಂಡಳಿ ಚುನಾವಣೆ 28/5/2022 ನಡೀತು. ನಮ್ಮ ಒಂದು ವರ್ಷದ ಅವಧಿ 28/5/2023 ಆ ಚುನಾವಣೆ ಪೂರ್ಣಗೊಂಡಿದೆ. ಅದನ್ನು ಅವಧಿ ಇವಾಗ ಇರ್ತಕ್ಕಂಥ ಸಮಿತಿ ಅವಧಿ 28/5/2023 ಪೂರ್ಣಗೊಂಡಿದೆ. ಚುನಾವಣೆ ಯಾವುದೇ ರೀಸನ್ ಹೇಳಿದ್ರೆ ಅನೌನ್ಸ್ ಮಾಡಲೇಬೇಕು, ಯಾಕೆಂದರೆ ಕಾನೂನಲ್ಲಿ ನಮ್ಮ ಬೈಲಾ ಪ್ರಕಾರ ಮತ್ತು ನಮ್ಮ ಸೊಸೈಟಿ ಆ್ಯಕ್ಟ್ ಪ್ರಕಾರ ಚುನಾವಣೆ ಮಾಡಲೇಬೇಕು. ಚುನಾವಣೆ ಮಾಡಲ ಅಂದರೆ ಅಡ್ಮಿನಿಸ್ಟ್ರೇಟರ್ ಬರೋಂಥ ಅವಕಾಶ ಎಲ್ಲ ಇರ್ತದೆ. ಅದಕ್ಕೆ ವಾಣಿಜ್ಯ ಮಂಡಳಿ ಯಾವುದೇ ಅವಕಾಶಗಳು ಕೊಡಬಾರ್ದು. ಇವರು ವಾಣಿಜ್ಯ ಮಂಡಳಿ ಒಂದು ಇದನ್ನು ಹೇಳ್ತಾರೆ ಏನಂದರೆ ನಮಗೆ ಟೈಮ್ ಸಿಗಲಿಲ್ಲ, ಕೇಸ್ ಹಾಕಿರು, ಕೇಸೇ ಬೇರೆ ಇದೇ ಬೇರೆ. ಯಾವ ಸ್ಟಾಪ್ ಆಗಿದೆ ವಾಣಿಜ್ಯ ಮಂಡಳಿ? ಎಲ್ಲ ಕೆಲಸನೂ ಮಾಡಿದ್ದಾರೆ. ಒಂದು ಚೆಕ್ ಸೈನ್ ಮಾಡಿದರೆ ಆವತ್ತು ಬಂದು ಮುಗ್ದಂಗೆ. ವಾಣಿಜ್ಯ ಚೆಕ್ ಇಶ್ಯೂ ಮಾಡಿದರೆ ಯಾರ್ಯಾರಿಗೆ ಏನೇನು ಬೇಕು ಮಾಡಿದ್ದಾರೆ, ಮುಖ್ಯಮಂತ್ರಿಗಳು ಮೀಟ್ ಮಾಡಿದ್ದಾರೆ, ನಮ್ಮ 9-10 ಇಸಿ ಮೀಟಿಂಗ್ಗಳು ನಡೆದಿದೆ, ನಡೆದ ಮೇಲೆ ಎಲ್ಲ ಕೆಲಸ ಮಾಡಿದ್ದಾರೆ. ಹಂಗೆ ಮಾಡ್ದಂಗೆ ಇಲ್ಲಿ ವಾಣಿಜ್ಯ ಮಂಡಳಿ ಬೈಲಾದಲ್ಲಿ ಪ್ರಕಾರ ಒಂದು ಬಗಿನನೂ ಮಾಡಿದ್ದಾರೆ, ಶಿಕ್ಷಕರ ದಿನಾಚರಣೆ ಮಾಡಿದ್ದಾರೆ. ನಮ್ಮ ಬೈಲಾದಲ್ಲಿ ಯಾವುದೇ ಕಾರಣಕ್ಕೂ ಇಲ್ಲ, ಎಲ್ಲ ಥರನೂ ಕೆಲಸಗಳು ಮಾಡಿದ್ದಾರೆ. ಆದರೆ ನಿರ್ಮಾಪಕರಿಗೆ, ವಿತರಕರಿಗೆ, ಪ್ರದರ್ಶಕರಿಗೆ ಆಗುವಂಥ ಕೆಲಸಗಳು ಯಾವುದೂ ಕೂಡ ಒಂದು ಮಾಡಿಲ್ಲ. ಏಕೆಂದರೆ ನಮ್ಮ ಒಂದು ನಿರ್ಮಾಪಕ ಇರ್ಬೋದು, ಒಬ್ಬ ಯಾವುದೇ ಸದಸ್ಯನಿಗೆ ಯಾವ ರೀತಿ ಸಮಸ್ಯೆ ಇದೆ, ಚಿತ್ರೀಕರಣದ ಸಮಸ್ಯೆ ಇದೆ, ಬಿಡುಗಡೆದ ಸಮಸ್ಯೆ ಇದೆ, ಯಾವ ಚಿತ್ರಮಂದಿರಿಗೆ ಯಾವ ರೀತಿ ಸಮಸ್ಯೆ ಇದೆ. ಇವಾಗ ಚಿತ್ರಮಂದಿರಗಳು ಕ್ಲೋಸ್ ಆಗ್ತಿದ್ದಾವೆ, 200 ಚಿತ್ರಮಂದಿರ ಕ್ಲೋಸ್ ಆಗ್ಬಿಟ್ಟು ಇವತ್ತು ನಮ್ಗೆ ಉಳ್ಕೊಂಡು ಚಿತ್ರಮಂದಿರಗಳನ್ನು ಚಿತ್ರ ನಿರ್ಮಾಪಕರು ಏನು ಮಾಡಬೇಕು? ಪಿಕ್ಚರ್ ತೆಗೆದು ಎಲ್ಲ ಹಾಕ್ಬೇಕು ನಾವು. ಸೊ ಇದ್ರ ಬಗ್ಗೆ ಚರ್ಚೆ ನಡಿಬೇಕಾಗಿದೆ. ಆಮೇಲೆ ಥಿಯೇಟ್ರ್ ಟಿಕೆಟ್ ಇರ್ಬೋದು, ಟಿಕೆಟ್ ಎಷ್ಟು ಬೇಕೋ ಅಷ್ಟು ಮನಸ್ಸಿಗೆ ಬಂದು ಇಟ್ಕೊಳ್ತಿದ್ದಾರೆ. ಆ ಟಿಕೆಟಿಂದ ನಮಗೆ ಇವತ್ತು ಪಬ್ಲಿಕ್ ಚಿತ್ರಮಂದಿರಗಳಿಗೆ ಬರಲಿಕ್ಕೆ ಆಗ್ತಿಲ್ಲ, ಯಾಕೆಂದರೆ ಬೆಲೆ ಒಂದು ಚಿತ್ರಗಳಿಗೆ ಜಾಸ್ತಿ ಕೊಟ್ಟು ಅಮೌಂಟ್ ಕೊಟ್ಟು ನೋಡಿದ ಮೇಲೆ ಬರಲಿಕ್ಕೆ ಆಗ್ತಿಲ್ಲ. ಈ ಥರ 100 ಸಮಸ್ಯೆಗಳಿದ್ದಾವೆ, ಇದನ್ನು ನಾವು ಚರ್ಚೆ ಮಾಡಬೇಕು. ಹೊರತು ಇನ್ನು ಯಾವುದನ್ನು ಇಟ್ಬಿಟ್ಟು ಬೇರೆ ಬೇರೆ ಎಲ್ಲ ವಾಣಿಜ್ಯ ಮಂಡಳಿ ಮಾಡಿದ್ದಾರೆ, ಯಾವ ಬಗ್ಗೆನ ನಮಗೆ ಅವಶ್ಯಕತೆ ಇಲ್ಲ. ಯಾವುದೇ ಒಂದು ಶಿಕ್ಷಕರ ದಿನಾಚರಣೆ ಅವಶ್ಯಕತೆ ಇಲ್ಲ. ನಮ್ಮ ನಿರ್ಮಾಪಕರ ಅನುಕೂಲ ಆಗುವಂಥ ಕೆಲಸಗಳು ಮಾಡಬೇಕಾಗಿದೆ. ಹಿಂದೆ ಯಾವುದೇ ಕೋರ್ಟ್ ಕೇಸು ಕೂಡ ಸರ್ಕಾರದಲ್ಲೂ ಕೂಡ ಯಾವುದೇ ಕೋರ್ಟ್ ಕೇಸ್ ಇದೆ ಅಂತ ಹೇಳ್ಬಿಟ್ಟು ಚುನಾವಣೆ ಮುಂದಾಕಲ್ಲ. ಇಲ್ಲೂ ಕೂಡ ಅಷ್ಟೇ, ಈ ಸರಿ ಕೋರ್ಟ್ ಕೇಸ್ ಇದ್ರೆ ಮುಂದಾಕಿದ್ರೆ ಮುಂದೆ ಇನ್ನೊಬ್ಬ ಬರೋಂಗೆ ಕೋರ್ಟ್ ಕೇಸ್ ಆಗ್ತಾನೆ, ಅವ ಮುಂದುವರಿಯೋಕ್ಕಾಗತ್ತಾ? ಸೊ ಅದರಿಂದ ಅದಕ್ಕೆ ಅಂತ ಒಂದು ಕಾನೂನು ಅಂತ ಇರೋದು, ಯಾವುದೇ ಕಾರಣಕ್ಕೂ ಕೂಡ ಇದನ್ನು ಬಿಡಬಾರ್ದು.